ಹಲೋ ಗಾಯ್ಸ್, ನಾನು ನಿಮ್ಮ ಇಮಾಮ್. ನಾವು ಇಂದು ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರ, ಅಂದರೆ ಸೆಕೆಂಡ್ ಪಿ ಯು ಸಿ ಎಕನಾಮಿಕ್ಸ್, ಮೊದಲ ಅಧ್ಯಾಯವಾದ ಪರಿಚಯ, ಸೊ ಫ್ರೆಂಡ್ಸ್ ಇಂಟ್ರೊಡಕ್ಷನ್, ಈ ಪಾಠದ ಒಂದು ಇಂಪಾರ್ಟೆಂಟ್ ನೋಟ್ಸನ್ನು ನೋಡೋಣ. ಸೊ ಫ್ರೆಂಡ್ಸ್, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಿಮಗೆ ಆ ವೆಬ್ಸೈಟ್ನ ಪ್ರಶ್ನೋತ್ತರಗಳು, ಅಂದರೆ ವೆಬ್ಸೈಟ್ನಲ್ಲಿ ನಿಮಗೆ ಅದು ನೀಡ್ತಾರೆ. ಇಲ್ಲಿನಿಂದ ನಿಮಗೆ ಜಾಸ್ತಿ ಕ್ವಶನ್ಗಳು ಎಕ್ಸಾಮ್ಸ್ನಲ್ಲಿ ಬರುತ್ತೆ. ಸೊ ಫ್ರೆಂಡ್ಸ್, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನನ್ನ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ಏನಪ್ಪ ಅಂತಂದರೆ, ನೀವು ನನ್ನ ಚಾನಲ್ಗೆ ಹೊಸ ವ್ಯೂವರ್ ಆಗಿದ್ದಲ್ಲಿ ಪ್ಲೀಸ್ ಕೆಳಗೆ ಕಾಣಿಸುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸುವ ಬೆಲಗಂಗೂ ಪ್ರೆಸ್ ಮಾಡಿ. ಏಕೆಂದರೆ ನಾನು ಅಪ್ಲೋಡ್ ಮಾಡಿದ ಎಲ್ಲ ಒಂದು ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಎಲ್ಲರಿಗಿಂತ ಮೊದಲು ಸಿಗುತ್ತೆ. ಸೊ ಫ್ರೆಂಡ್ಸ್, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ರೋಮನ್ ಅಂಕಿ ಒಂದು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಅಂದರೆ ಇಲ್ಲಿ ನಿಮಗೆ 4 ಆಪ್ಷನ್ ಕೊಟ್ಟಿರ್ತಾನೆ. ಅಲ್ಲಿ ನಿಮಗೆ ಒಂದನ್ನು 5 ಅಂದರೆ ಅದು ಕರೆಕ್ಟ್ ಆಗಿರುತ್ತೆ, ಅದನ್ನು ಆಯ್ಕೆ ಮಾಡಿ ಇಲ್ಲಿ ನೀವು ಬರಿಬೇಕಾಗಿರುತ್ತೆ. ಸೊ ಫ್ರೆಂಡ್ಸ್, ಇದಕ್ಕೆ ನಿಮಗೆ ಎಕ್ಸಾಮ್ಸ್ನಲ್ಲಿ ಒಂದು ಪ್ರಶ್ನೆಗೆ ಒಂದು ಅಂಕ ಮಾತ್ರ ಸಿಗುತ್ತೆ. ಸೊ ಫ್ರೆಂಡ್ಸ್, ಮೊದಲನೇ ಒಂದು ಪ್ರಶ್ನೆ, ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲಗಳು. ಸೊ ಫ್ರೆಂಡ್ಸ್, ಇಲ್ಲಿ ನಾವು ನಿಮಗೆ 4 ಆಪ್ಷನ್ನ ನೀಡಿದ್ದಾರೆ, ನೋಡೋಣ. ಎ, ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿವೆ. ಬಿ, ಅಪರಿಮಿತ ಬಳಕೆಯನ್ನು ಹೊಂದಿವೆ. ಸಿ, ಏಕ ಬಳಕೆಯನ್ನು ಹೊಂದಿವೆ. ಡಿ, ಮೇಲಿನ ಯಾವುದೂ ಅಲ್ಲ. ಸೊ ಫ್ರೆಂಡ್ಸ್, ಇದರ ಒಂದು ಉತ್ತರ ಎ, ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿವೆ. ಅಂದರೆ ಇದರ ಉತ್ತರ ಏನಾಗುತ್ತದೆ ಅಂದರೆ, ಫ್ರೆಂಡ್ಸ್, ಒಂದು ಆರ್ಥಿಕತೆ ಕೊರತೆ ಸಂಪನ್ಮೂಲಗಳು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿರುತ್ತವೆ ಫ್ರೆಂಡ್ಸ್, ಅಥವಾ ಹೊಂದಿವೆ. ಸೊ ಫ್ರೆಂಡ್ಸ್, ಎರಡನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ? ಸೊ ಫ್ರೆಂಡ್ಸ್, ಬನ್ನಿ ಆಪ್ಷನ್ಸ್ಗಳನ್ನು ನೋಡೋಣ. ಎ, ರಾಷ್ಟ್ರೀಯ ಆದಾಯ. ಬಿ, ಅನುಭೋಗೀಯ ವರ್ತನೆ. ಸಿ, ನಿರುದ್ಯೋಗ. ಡಿ, ವಿದೇಶಿ ವ್ಯಾಪಾರ. ಸೊ ಫ್ರೆಂಡ್ಸ್, ಇದರಲ್ಲಿ ಉತ್ತರ ಬಿ, ಅನುಭೋಗೀಯ ವರ್ತನೆ. ಸೊ ಫ್ರೆಂಡ್ಸ್, ಇಲ್ಲಿ ಈ ಕೆಳಗಿನ ಯಾವುದು ಅಂದರೆ ಯಾವುದಪ್ಪ ಅಂತಂದರೆ ಅನುಭೋಗೀಯ ವರ್ತನೆ ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಮೂರನೇ ಒಂದು ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವುದು ಸಮಗ್ರ ಆರ್ಥಿಕತೆಯ ಅಂದರೆ ಆರ್ಥಿಕತೆಯ ಒಂದು ಚಲಕವಾಗಿದೆ? ಸೊ ಫ್ರೆಂಡ್ಸ್, ಆಪ್ಷನ್ಸ್ಗಳನ್ನು ನೋಡೋಣ. ಎ, ವೈಯಕ್ತಿಕ ಬೇಡಿಕೆ. ಬಿ, ಸಮಗ್ರ ಬೇಡಿಕೆ. ಸಿ, ಉದ್ಯಮ ಘಟಕದ ಉತ್ಪಾದನೆ. ಡಿ, ಒಂದು ಸರಕಿನ ಮಾರುಕಟ್ಟೆ ಬೆಲೆ. ಸೊ ಫ್ರೆಂಡ್ಸ್, ಉತ್ತರವನ್ನು ನೋಡೋಣ. ಬಿ, ಸಮಗ್ರ ಬೇಡಿಕೆ. ಸೊ ಫ್ರೆಂಡ್ಸ್, ಸಮಗ್ರ ಬೇಡಿಕೆ ಸಮಗ್ರ ಆರ್ಥಿಕತೆಯ ಒಂದು ಚಲಕವಾಗಿದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾಲ್ಕನೇ ಒಂದು ಪ್ರಶ್ನೆ, ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು. ಸೊ ಫ್ರೆಂಡ್ಸ್, ಆಪ್ಷನ್ನ ನೋಡೋಣ. ಎ, ಏನನ್ನು ಉತ್ಪಾದಿಸಬೇಕು. ಬಿ, ಹೇಗೆ ಉತ್ಪಾದಿಸಬೇಕು. ಸಿ, ಯಾರಿಗಾಗಿ ಉತ್ಪಾದಿಸಬೇಕು. ಡಿ, ಮೇಲಿನ ಯಾವುದು ಅಲ್ಲ ಯಾವುವು ಹೌದು. ಸೊ ಫ್ರೆಂಡ್ಸ್, ಮೇಲಿನ ಎಲ್ಲವೂ ಹೌದು. ಅಂದರೆ ಇಲ್ಲಿ ನಿಮಗೆ 3 ಆಪ್ಷನ್ಸ್ಗಳು ಕರೆಕ್ಟ್ ಆಗಿರುತ್ತೆ. ಅಂದರೆ ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಇವು 3 ಸಮಸ್ಯೆಗಳನ್ನು ಹೊಂದಿರುತ್ತವೆ. ಅದಕ್ಕಾಗಿ ನೀವು ಆಪ್ಷನ್ ಡಿನ ಬರೀಬೇಕು. ಅಂದರೆ ಮೇಲಿನ ಎಲ್ಲವೂ ಹೌದು. ಸೊ ಫ್ರೆಂಡ್ಸ್, ಐದನೇ ಒಂದು ಪ್ರಶ್ನೆ, ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ 2 ವಿಶಾಲ ವಿಭಾಗಗಳಲ್ಲಿ ಅಧ್ಯಯನ ಮಾಡಲಾಗಿದೆ. ಸೊ ಫ್ರೆಂಡ್ಸ್, ಆಪ್ಷನ್ಸ್ನ ನೋಡೋಣ. ಎ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ. ಬಿ, ವಾಸ್ತವಿಕ ಮತ್ತು ಸಮಗ್ರ ಅರ್ಥಶಾಸ್ತ್ರ. ಸಿ, ನಿಗಮನ ಮತ್ತು ಅನುಗಮನ. ಡಿ, ಮೇಲಿನ ಯಾವುದು ಅಲ್ಲ. ಸೊ ಫ್ರೆಂಡ್ಸ್, ಇದರ ಒಂದು ಉತ್ತರ ಎ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ. ಸೊ ಫ್ರೆಂಡ್ಸ್, ಇಲ್ಲಿ ಆನ್ಸರ್ ಏನಪ್ಪ ಅಂತಂದರೆ, ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ವಿಭಾಗಗಳಲ್ಲಿ ಅಧ್ಯಯನ ಮಾಡಲಾಗಿದೆ ಫ್ರೆಂಡ್ಸ್. ನಿಮಗೆ 2 ಪಾಠಾಗಿ ಬುಕ್ಕು ಇದೆ, ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರದ ಪರಿಚಯಗಳೆಂದು 2 ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರ ವಿಷಯ ವಸ್ತುವನ್ನು ವಿಶಾಲ ವಿಭಾಗದಲ್ಲಿ ಅಧ್ಯಯನ ಮಾಡಲಾಗಿದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ರೋಮನಂಕಿ 2, ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಪ್ರತಿಯೊಂದು ಪ್ರಶ್ನೆಗೆ 1 ಅಂಕ ಸಿಗುತ್ತೆ, ಅಂದರೆ ನೀವು ಉತ್ತರ ಬರೆದಲ್ಲಿ 1 ಅಂಕ ಸಿಗುತ್ತೆ. ಸೊ ಫ್ರೆಂಡ್ಸ್, ನಾವು ಮೊದಲಿಗೆ ಪ್ರಶ್ನೆಗಳನ್ನು ನೋಡೋಣ, ಆಮೇಲೆ ಇವುಗಳ ಉತ್ತರವನ್ನು ನೋಡೋಣ. ಸೊ ಫ್ರೆಂಡ್ಸ್, ಮೊದಲನೇ ಒಂದು ಪ್ರಶ್ನೆ, ಸಂಪನ್ಮೂಲಗಳ ಕೊರತೆಯು ಡ್ಯಾಶ್ ಸಮಸ್ಯೆಯನ್ನು ಹುಟ್ಟು ಹಾಕುತ್ತದೆ. ಸೊ ಫ್ರೆಂಡ್ಸ್, ಎರಡನೇ ಒಂದು ಪ್ರಶ್ನೆ, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಡ್ಯಾಶ್ ತೆಗೆದುಕೊಳ್ಳುತ್ತದೆ. ಆಪ್ಷನ್ ಸಿ, ಸಾರಿ ಫ್ರೆಂಡ್ಸ್, ಮೂರನೇ ಒಂದು ಪ್ರಶ್ನೆ, ವಾಸ್ತವವಾಗಿ ಎಲ್ಲ ಆರ್ಥಿಕಗಳು ಡ್ಯಾಶ್ ಆರ್ಥಿಕಗಳಾಗಿವೆ. ಸೊ ಫ್ರೆಂಡ್ಸ್, ಇದರ ಒಂದು ಉತ್ತರಗಳನ್ನು ನೋಡೋಣ. ಎ,
ಆಯ್ಕೆಯು ಬಿ ಅಂದರೆ ಸರ್ಕಾರ, ಸಿ ಮಿಶ್ರ ಅಂದರೆ ಇವು ಮೂರು. ನಾ ನಿಮಗೆ ಇಲ್ಲಿ ಒಂದು ಎರಡು ಮೂರು ಅಂತ ಇದೆ, ನಾನು ನಿಮಗೆ ಎ ಬಿ ಸಿ ಅಂತ ಹೇಳಿದೆ. ಸೊ ಫ್ರೆಂಡ್ಸ್, ಉತ್ತರವನ್ನು ವಿಶಾಲವಾಗಿ ನೋಡೋಣ ಅಂದರೆ ಡ್ಯಾಶ್ಗಳಲ್ಲಿ ತುಂಬಿಸಿ ನೋಡೋಣ. ಒಂದನೇ ಪ್ರಶ್ನೆ, ಸಂಪನ್ಮೂಲಗಳ ಕೊರತೆಯು ಆಯ್ಕೆಯ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ. ಎರಡನೇದು, ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತದೆ. ಮೂರನೇದು, ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು ಮಿಶ್ರ ಆರ್ಥಿಕತೆಗಳಾಗಿವೆ. ಸೊ ಫ್ರೆಂಡ್ಸ್, ನಾವು ಖಾಲಿ ಬಿಟ್ಟ ಸ್ಥಳವನ್ನು ನೋಡಿದ್ದೇವೆ. ಈಗ ನಾವು ಹೊಂದಿಸಿ ಬರೆಯಿರಿ ಎಂಬ ಪ್ರಶ್ನೆಗಳ ಒಂದು ಉತ್ತರಗಳನ್ನು ನೋಡೋಣ. ಸೊ ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಒಂದು ಪ್ರಶ್ನೆಗೆ ಒಂದು ಅಂಕ, ಅಂದರೆ ಒಂದನೇ ಒಂದು ಪ್ರಶ್ನೆಗೆ ಒಂದು ಸರಿಯಾದ ಒಂದು ಹೊಂದಿಸಿ ಬರೆದಾಗ ನಿಮಗೆ ಒಂದು ಅಂಕ ಸಿಗುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಎ ಭಾಗದಲ್ಲಿ ಪ್ರಶ್ನೆಗಳಿವೆ, ಬಿ ಭಾಗದಲ್ಲಿ ಅದರ ಉತ್ತರಗಳಿವೆ, ಆದರೆ ಮೇಲೆ ಕೆಳಗೆ ನೀಡಿದ್ದಾರೆ. ಸೊ ಫ್ರೆಂಡ್ಸ್, ಮೊದಲನೇ ಒಂದು ಪ್ರಶ್ನೆ ಮಾರುಕಟ್ಟೆ ಅರ್ಥವ್ಯವಸ್ಥೆ, ಎರಡನೇ ಪ್ರಶ್ನೆ ಶಿಕ್ಷಕರ ಸೇವೆ, ಮೂರನೇ ಪ್ರಶ್ನೆ ಕೇಂದ್ರೀಯ ಯೋಜಿತ ಆರ್ಥಿಕತೆ, ನಾಲ್ಕನೇ ಪ್ರಶ್ನೆ ವಾಸ್ತವಿಕ ಅರ್ಥಶಾಸ್ತ್ರ, ಐದನೇ ಪ್ರಶ್ನೆ ಮಾದರಿ ಅರ್ಥಶಾಸ್ತ್ರ. ಸೊ ಫ್ರೆಂಡ್ಸ್, ಇಲ್ಲಿ ಆಪ್ಷನ್ಗಳನ್ನು ನೋಡೋಣ. ಬಿ ಭಾಗದಲ್ಲಿ ಎ ಸರ್ಕಾರ, ಬಿ ಖಾಸಗಿ ಒಡೆತನ, ಸಿ ಕೌಶಲ್ಯ, ಡಿ ಕಾರ್ಯತಂತ್ರಗಳ ಮೌಲ್ಯಮಾಪನ, ಇ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ. ಸೊ ಫ್ರೆಂಡ್ಸ್, ಇದರ ಉತ್ತರಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆಯ ಉತ್ತರ ಮಾರುಕಟ್ಟೆ ಅರ್ಥವ್ಯವಸ್ಥೆ, ಬಿ ಖಾಸಗಿ ಒಡೆತನ, ಎರಡನೇ ಪ್ರಶ್ನೆಯ ಉತ್ತರ ಶಿಕ್ಷಕರ ಸೇವೆ, ಸಿ ಕೌಶಲ್ಯ, ಮೂರನೇ ಒಂದು ಪ್ರಶ್ನೆಯ ಉತ್ತರ ಕೇಂದ್ರೀಯ ಯೋಜಿತ ಆರ್ಥಿಕತೆ, ಎ ಸರ್ಕಾರ, ನಾಲ್ಕನೇ ಒಂದು ಪ್ರಶ್ನೆಯ ಉತ್ತರ ವಾಸ್ತವಿಕ ಅರ್ಥಶಾಸ್ತ್ರ, ಇ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ, ಐದನೇ ಪ್ರಶ್ನೆಯ ಉತ್ತರ ಮಾದರಿ ಅರ್ಥಶಾಸ್ತ್ರ, ಇದರ ಉತ್ತರ ಡಿ ಕಾರ್ಯತಂತ್ರಗಳ ಮೌಲ್ಯಮಾಪನ. ಸೊ ಫ್ರೆಂಡ್ಸ್, ಇವು ಐದು ನೀವು ಕರೆಕ್ಟಾಗಿ ಬರೆದಲ್ಲಿ ನಿಮಗೆ ಎಕ್ಸಾಮ್ಸ್ನಲ್ಲಿ ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಸರಿಯಾಗಿ ಕೊಟ್ಟಾಗ ನಿಮಗೆ ಐದು ಅಂಕಗಳು ದೊರೆಯುತ್ತವೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ನಾವು ರೋಮನ್ ಅಂಕಿ 4 ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯ ಅಥವಾ ಪದದಲ್ಲಿ ಉತ್ತರಿಸಿ, ಅಂದರೆ ಒಂದು ಪದದಲ್ಲಿ ಉತ್ತರಿಸಿ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ಅಂಕ ಮಾತ್ರ ದೊರೆಯುತ್ತದೆ. ಸೊ ಫ್ರೆಂಡ್ಸ್, ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಒಂದು ಪ್ರಶ್ನೆ, ಆಯ್ಕೆಯ ಸಮಸ್ಯೆ ಏಕೆ ಉದ್ಭವಿಸುತ್ತದೆ? ಇದರ ಉತ್ತರ, ಮಿತವಾದ ಸಂಪನ್ಮೂಲಗಳಿಂದ ಅಪರಿಮಿತ ಬಯಕೆಗಳನ್ನು ಈಡೇರಿಸಿಕೊಳ್ಳಲು ಅವುಗಳನ್ನು ಆಯ್ಕೆ ಮಾಡಿಕೊಳ್ಳುವ ಸಮಸ್ಯೆ ಉದ್ಭವಿಸುತ್ತದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಎರಡನೇ ಒಂದು ಪ್ರಶ್ನೆ, ಮಾರುಕಟ್ಟೆ ಆರ್ಥಿಕತೆ ಎಂದರೇನು? ಉತ್ತರ, ಆರ್ಥಿಕ ಚಟುವಟಿಕೆಗಳನ್ನು ಮಾರುಕಟ್ಟೆ ಮೂಲಕ ಸಂಘಟಿಸುವ ಆರ್ಥಿಕತೆಯನ್ನು ಮಾರುಕಟ್ಟೆ ಆರ್ಥಿಕತೆ ಎನ್ನುತ್ತಾರೆ ಅಥವಾ ಎನ್ನುವರು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಮೂರನೇ ಒಂದು ಪ್ರಶ್ನೆ, ಕೇಂದ್ರೀಯ ಯೋಜಿತ ಆರ್ಥಿಕತೆ ಎಂದರೆ ಏನೆಂದು ಅರ್ಥೈಸುವಿರಿ? ಉತ್ತರ, ಕೇಂದ್ರ ಸರ್ಕಾರ ಅಥವಾ ಕೇಂದ್ರ ಪ್ರಾಧಿಕಾರವು ಆರ್ಥಿಕ ಚಟುವಟಿಕೆಗಳನ್ನು ಯೋಜಿಸುವುದನ್ನು ಕೇಂದ್ರೀಯ ಯೋಜಿತ ಆರ್ಥಿಕತೆ ಎನ್ನುತ್ತೇವೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾಲ್ಕನೇ ಒಂದು ಪ್ರಶ್ನೆ, ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು? ಉತ್ತರ, ಆರ್ಥಿಕತೆಯ ವೈಯಕ್ತಿಕ ಒಂದು ಚಟುವಟಿಕೆಗಳಾದ ಒಬ್ಬ ಅನುಭೋಗಿ ವರ್ತನೆ, ಒಂದು ಉದ್ಯಮ ಘಟಕ, ಒಂದು ಸರಕಿನ ಬೆಲೆ, ಹೀಗೆ ಮುಂತಾದವುಗಳನ್ನು ಅಧ್ಯಯನ ಮಾಡುವ ಶಾಸ್ತ್ರವನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಎನ್ನುತ್ತೇವೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಐದನೇ ಒಂದು ಪ್ರಶ್ನೆಯನ್ನು ನೋಡೋಣ, ವಾಸ್ತವಿಕ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು? ಉತ್ತರ, ಆರ್ಥಿಕ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ ಮತ್ತು ಆರ್ಥಿಕ ಸಂಗತಿಗಳು ಏನಾಗಿದ್ದವು ಹಾಗೂ ಏನಾಗಿವೆ ಎಂದು ತಿಳಿಸುವ ಶಾಸ್ತ್ರವೇ ವಾಸ್ತವಿಕ ಅರ್ಥಶಾಸ್ತ್ರವಾಗಿದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಹೀಗೆ ನಾವು ಆರನೇ ಒಂದು ಪ್ರಶ್ನೆಯ ಉತ್ತರವನ್ನು ನೋಡೋಣ. ಸೊ ಫ್ರೆಂಡ್ಸ್, ಆರನೇ ಒಂದು ಪ್ರಶ್ನೆ, ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು? ಇದರ ಉತ್ತರ, ಆರ್ಥಿಕ ಕಾರ್ಯತಂತ್ರಗಳ ಮೌಲ್ಯಮಾಪನ ಮತ್ತು ಆರ್ಥಿಕ ಸಂಗತಿಗಳು ಏನಾಗಬೇಕು ಎಂದು ತಿಳಿಸುವ ಶಾಸ್ತ್ರವನ್ನು ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದು ಕರೆಯುತ್ತೇವೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇಲ್ಲಿಗೆ ನಿಮಗೆ ಒಂದು ಅಂಕಿ ಎಲ್ಲ ಒಂದು ಪ್ರಶ್ನೆಗಳ ಉತ್ತರ ದೊರಕಿದೆ. ಈಗ ನಾವು ರೋಮನ್ ಅಂಕಿ 5 ಈ ಕೆಳಗಿನ ಪ್ರಶ್ನೆಗಳಿಗೆ 4 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ 4 ವಾಕ್ಯಗಳಲ್ಲಿ ಉತ್ತರಿಸುವ ಎಂಬ ಪ್ರಶ್ನೆಗಳಲ್ಲಿ ಉತ್ತರ ಬರೆದಾಗ ನಿಮಗೆ 2 ಅಂಕ ದೊರೆಯುತ್ತೇವೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಬನ್ನಿ ಕ್ವಶನ್ಗಳನ್ನು ನೋಡೋಣ. ಮೊದಲನೇ ಒಂದು ಪ್ರಶ್ನೆ, ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ತಿಳಿಸಿ. ಸೊ ಫ್ರೆಂಡ್ಸ್, ಇದರ ಒಂದು ಉತ್ತರ, ಏನನ್ನು ಉತ್ಪಾದಿಸಬೇಕು, ಅಂದರೆ ಬಿ ಹೇಗೆ ಉತ್ಪಾದಿಸಬೇಕು, ಸಿ ಯಾರಿಗಾಗಿ ಉತ್ಪಾದಿಸಬೇಕು. ಸೊ ಫ್ರೆಂಡ್ಸ್, ಎರಡನೇ ಒಂದು ಪ್ರಶ್ನೆಯನ್ನು ನೋಡೋಣ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಸೊ ಫ್ರೆಂಡ್ಸ್, ಇದರ ಒಂದು ಉತ್ತರವನ್ನು ನೋಡೋಣ. ಸೂಕ್ಷ್ಮ ಅರ್ಥಶಾಸ್ತ್ರವು ವೈಯಕ್ತಿಕ ಆರ್ಥಿಕ ಪ್ರತಿನಿಧಿಗಳಾದ ಕುಟುಂಬ ಘಟಕ, ಒಂದು ಉದ್ಯಮ ಘಟಕ,
ಒಂದು ಮಾರುಕಟ್ಟೆಯನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವಾಗಿದೆ. ಸಮಗ್ರ ಅರ್ಥಶಾಸ್ತ್ರವು ಸಮಗ್ರ ಆರ್ಥಿಕ ಪ್ರತಿನಿಧಿಗಳಾದ ಸರ್ಕಾರ, ಸಮಗ್ರ ಬೇಡಿಕೆ, ಅಂತಾರಾಷ್ಟ್ರೀಯ ವ್ಯಾಪಾರ, ರಾಷ್ಟ್ರೀಯ ವರಮಾನ ಮುಂತಾದವುಗಳನ್ನು ಅಧ್ಯಯನ ಮಾಡುತ್ತದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾವು ಇಲ್ಲಿ ಮೂರನೇ ಒಂದು ಪ್ರಶ್ನೆಯನ್ನು ನೋಡೋಣ. ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಸೊ ಫ್ರೆಂಡ್ಸ್, ಇದರ ಒಂದು ಉತ್ತರವನ್ನು ನೋಡೋಣ. ವಾಸ್ತವಿಕ ಅರ್ಥಶಾಸ್ತ್ರವು ಆರ್ಥಿಕ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆಯನ್ನು ಅಧ್ಯಯನ ಮಾಡುತ್ತದೆ. ಆರ್ಥಿಕ ಸಂಗತಿಗಳು ಏನಾಗಿದ್ದವು ಮತ್ತು ಏನಾಗಿವೆ ಎಂದು ತಿಳಿಸುತ್ತದೆ. ಅಂದರೆ ಆರ್ಥಿಕ ಸಂಗತಿಗಳ ವಾಸ್ತವಿಕ ಸ್ಥಿತಿಗಳನ್ನು ವಿವರಿಸುತ್ತದೆ. ಮಾದರಿ ಅರ್ಥಶಾಸ್ತ್ರವು ಆರ್ಥಿಕ ಕಾರ್ಯತಂತ್ರಗಳ ಮೌಲ್ಯಮಾಪನ ಮಾಡುತ್ತದೆ. ಆರ್ಥಿಕ ಸಂಗತಿಗಳು ಏನಾಗಬೇಕೆಂದು ತಿಳಿಸುತ್ತದೆ. ಸೊ ಫ್ರೆಂಡ್ಸ್, ಹೀಗೆ ನಾವು ನಾಲ್ಕನೇ ಒಂದು ಪ್ರಶ್ನೆಯ ಉತ್ತರವನ್ನು ನೋಡೋಣ. ನಾಲ್ಕನೇ ಒಂದು ಪ್ರಶ್ನೆ, ಉತ್ಪಾದನಾ ಸಾಧ್ಯತಾ ಗಣವನ್ನು ಏನೆಂದು ಅರ್ಥೈಸುವಿರಿ? ಸೊ ಫ್ರೆಂಡ್ಸ್, ಇದು ನಿಮಗೆ ವೆರಿ ಇಂಪಾರ್ಟೆಂಟ್ ಆದ ಒಂದು ಪ್ರಶ್ನೆಯಾಗಿದೆ. ಇದರ ಉತ್ತರವನ್ನು ಕಂಡುಕೊಳ್ಳೋಣ. ನೀಡಲಾದ ಸಂಪನ್ಮೂಲಗಳ ಮೊತ್ತ ಮತ್ತು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಬಹುದಾದ ಎರಡು ಸರಕು ಸೇವೆಗಳ ಸಾಧ್ಯತಾ ಸಂಯೋಜನೆಗಳ ಸಮೂಹವನ್ನು ಉತ್ಪಾದನಾ ಸಾಧ್ಯತಾ ಗಣ ಎಂದು ಕರೆಯುತ್ತೇವೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಐದನೇ ಒಂದು ಪ್ರಶ್ನೆ, ಸದಾವಕಾಶ ವೆಚ್ಚ ಎಂದರೇನು? ಉತ್ತರ, ಒಂದು ಸರಕನ್ನು ಉತ್ಪಾದಿಸುವಾಗ ಬಳಸುವ ಉತ್ಪನ್ನಾಂಗ ಅಂದರೆ ಉತ್ಪನ್ನಾಂಗದ ಬದಲಿ ಉಪಯೋಗದ ವೆಚ್ಚವನ್ನು ಲೆಕ್ಕ ಹಾಕುವುದನ್ನು ಸದಾವಕಾಶ ವೆಚ್ಚ ಎನ್ನುತ್ತೇವೆ. ಅಥವಾ ಒಂದು ಉತ್ಪಾದನಾಂಗದ ತ್ಯಾಗ ಮಾಡಲಾದ ವೆಚ್ಚವೇ ಸದಾವಕಾಶ ವೆಚ್ಚವಾಗಿದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಆರನೇ ಒಂದು ಪ್ರಶ್ನೆ, ಉತ್ಪಾದನಾ ಸಾಧ್ಯತಾ ಗಡಿ ಎಂದರೇನು? ಸೊ ಫ್ರೆಂಡ್ಸ್, ಇದೂ ನಿಮಗೆ ವೆರಿ ಇಂಪಾರ್ಟೆಂಟ್ ಆದ ಒಂದು ಪ್ರಶ್ನೆ. ಇದು ಎಕ್ಸಾಮ್ಸ್ಗೆ ಬಂದರೆ ಬರ್ಬೋದು. ಸೊ ಫ್ರೆಂಡ್ಸ್, ಇದನ್ನು ಗಮನವಿಟ್ಟು ಕೇಳಿ. ಸೊ ಫ್ರೆಂಡ್ಸ್, ಇದರ ಒಂದು ಉತ್ತರ, ಆರ್ಥಿಕ ಸಂಪನ್ಮೂಲಗಳಿಂದ ಉತ್ಪಾದಿಸಬಹುದಾದ ಎರಡು ಆದಾನಗಳ ಸಾಧ್ಯತಾ ಸಂಯೋಜನ ರೇಖೆಯನ್ನು ಉತ್ಪಾದನಾ ಸಾಧ್ಯತಾ ಗಡಿ ಎಂದು ಕರೆಯುತ್ತೇವೆ. ಅಥವಾ ಎರಡು ಸರಕುಗಳ ಗರಿಷ್ಠ ಉತ್ಪಾದನೆಯನ್ನು ಮಾಡಬಹುದಾದ ಹಲವು ಸಂಯೋಜನೆಗಳನ್ನು ಹೊಂದಿರುವ ರೇಖೆಯನ್ನು ಉತ್ಪಾದನಾ ಸಾಧ್ಯತಾ ಗಡಿ ಎಂದು ಕರೆಯುತ್ತೇವೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಮುಕ್ತವಾಗುತ್ತದೆ. ನೀವು ನನ್ನ ಚಾನಲ್ಗೆಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಏಕೆಂದರೆ ಅವ್ರಿಗೂ ಈ ಒಂದು ವಿಡಿಯೋನ ಅಪ್ಲೋಡ್ ಸೊ ಫ್ರೆಂಡ್ಸ್ ಇದರ ಒಂದು ಉಪಯೋಗವಾಗಲಿ. ಸೊ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್.